ಲೋಕಸಭಾ ಚುನಾವಣೆ ಕಲಬುರಗಿ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಂದು ನಾಮಪತ್ರ ಸಲ್ಲಿಸುವ ಮುನ್ನ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಈಗ ಆಲ್ರೆಡಿ ತಾವು ಪ್ರಚಾರ ಎಲ್ಲ ಮಾಡಿದ್ರಿ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಆಮೇಲೆ ಇವತ್ತು ನಾಮಪತ್ರ ಸಲ್ಲಿಸಿದ್ರಿ, ಹೇಳೋದೇನಿದೆ? ಜನ ಏನು ತೀರ್ಮಾನ ತಗೊಳ್ತಾರೋ ಅದಕ್ಕೆ ತಲೆ ಬಾಗಬೇಕು. ಜನ ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ನೀವು ಎಷ್ಟೇ ಪತ್ರಿಕೆಗಳಲ್ಲಿ ತಿರುಚಿ ಮುರ್ಚಿ ಬರೆದರೂ ಕೂಡ, ಟಿ ವಿಯಲ್ಲಿ ಬೇಕಾದವರು ಇಂಟರ್ವ್ಯೂ ಮಾಡಿದ್ರು ಕೂಡ ಜನರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಯಾರೂ ತೆಗೆದುಹಾಕಕ್ಕೆ ಆಗೋದಿಲ್ಲ. ಆಮೇಲೆ ನಾವು ಮತ ಕೇಳ್ತಕ್ಕಂಥದ್ದು ಕೆಲಸ ಮಾಡಿ ಕಾಯಕ ಮಾಡಿ ಮತ ಕೇಳ್ತಾ ಇದ್ದೇವೆ. ಕೆಲವು ಜನ ಕಾಯಕ ಇಲ್ಲದೆ ಕೇಳ್ತಾ ಇದ್ದಾರೆ ಬೇರೆಯವ್ರ ಹೆಸರಿನ ಮೇಲೆ. ಅದಕ್ಕಾಗಿ ಇವತ್ತು ಜನ ತೀರ್ಮಾನ ಮಾಡಿದ್ದಾರೆ, ಯಾರು ಕೆಲಸ ಮಾಡ್ತಾರೋ ಅವರಿಗೆ ನಾವು ಸಹಕರಿಸಬೇಕು, ಬೆಂಬಲ ಕೊಡಬೇಕು, ಆಶೀರ್ವಾದ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅವರ ಆಶೀರ್ವಾದವೇ ನನಗೆ ಶ್ರೀರಕ್ಷೆ. ಅದಕ್ಕೆ ಬೇರೆಯವರು ಎಷ್ಟೇ ಪ್ರಯತ್ನ ಮಾಡಿದ್ರು ಈಗ ನಡೆದಿಲ್ಲ. ಅಭಿವೃದ್ಧಿ ಕಾರ್ಯಗಳೇ ಶ್ರೀರಕ್ಷೆ ಆಗ್ತಾವೆ ರಾಜ್ಯದಲ್ಲಿ. ಪ್ರತಿಯೊಬ್ಬರಿಗೆ ನೀವು ಆರಿಸಿ ಕಳಿಸೋದೇ ನಮ್ಗೆ ಅಭಿವೃದ್ಧಿ ಕೆಲಸಕ್ಕೆ, ಮಾತಾಡೋಕ್ಕೆ, ಪಾರ್ಲಿಮೆಂಟ್ನಲ್ಲಿ ಇವೆಲ್ಲರೂ ಕೂಡ ಇದೆ. ಮೋದಿ ರಾಜ್ಯದಲ್ಲಿ ಮೋದಿ ಏನು ವರ್ಕೌಟ್? ಅರೆ ನಾನು ಹವಾ ಪವ ಹೇಳಲ್ಲ, ನನ್ನ ಹವಾ ಇಲ್ಲಿ ಸದ್ಯಕ್ಕೆ ನನ್ನ ಕಲಬುರಗಿ ಜನರ ಹವಾನೇ ಬೇರೆ ಇದೆ. ಜನರ ಆಶೀರ್ವಾದಿಂದ 100% ಗೆಲುವು ನಿಶ್ಚಿತ. ಅದು ಒಳ್ಳೆ ಎಫೆಕ್ಟ್ ಆಗ್ತಾ ಇರ್ಬೋದು.